ತಾಲೂಕು ಒಕ್ಕಲಿಗರ ಸಂಘ, ನರಸಿಂಹರಾಜಪುರ, ದೇವಲೆಕೊಪ್ಪ ಚಿನ್ನಯ್ಯಗೌಡ ಸ್ಮಾರಕ ಸಂಯುಕ್ತ ಪ್ರೌಢಶಾಲೆಯ ಶಾಲಾ ಸಾಂಸ್ಕೃತಿಕ ಸಮಾರಂಭವು ಡಿಸೆಂಬರ್ 29ರಿಂದ 2 ದಿನಗಳ ಕಾಲ ಯಶಸ್ವಿಯಾಗಿ ನಡೆಯಿತು. ಶೃಂಗೇರಿಯ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಗುಣನಾಥ ಸ್ವಾಮೀಜಿಗಳವರು ಶಾಲೆಯ ಕಟ್ಟಡದ ದಾನಿಗಳಿಗೆ ಗೌರವ ಸಮರ್ಪಣೆ ಮಾಡಿ ಆಶೀರ್ವದಿಸಿ ಮಾತನಾಡಿದರು. ನಿಮ್ಮ ಎನ್ ನ್ಯೂಸ್ಗೆ, ಯೂಟ್ಯೂಬ್ಗೆ ಹಿಂದೆ ಚಂದಾದಾರರಾಗಿರಿ. ತಾಲೂಕು ಒಕ್ಕಲಿಗರ ಸಂಘ ನರಸಿಂಹರಾಜಪುರದ ಈ ಶಾಲಾ ಸಾಂಸ್ಕೃತಿಕ ಸಮಾರಂಭ ಹಾಗೂ ಕಟ್ಟಡದ ದಾನಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀಯುತ ದಿವಾಕರ್ ಅವರೇ, ಮತ್ತೋರ್ವ ಅತಿಥಿಗಳಾಗಿರ್ತಕ್ಕಂಥ ಮೋಹನ್ರವರೇ, ಹಾಗೆ ಇಲ್ಲಿ ನೆರೆದಿರುವ ಸಾಕಷ್ಟು ಜನ ಹಿರಿಯರಿದ್ದಾರೆ. ಉಪಾಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ನಿರ್ದೇಶಕರಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಿನದಾಗಿ ನೀವು ಪೋಷಕರು ಮತ್ತು ಮಕ್ಕಳಿದ್ದೀರಿ. ನೀವು ತಾನೇ ಈಗಾಗಲೇ ನೋಡ್ತಾ ಇದ್ದೀರಿ ಎಷ್ಟು ಜನ ದಾನಿಗಳನ್ನು ಸನ್ಮಾನ ಮಾಡಿದ್ವಿ. ನಮ್ಮ ಪೂಜ್ಯ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಕೃಪಾ ಆಶೀರ್ವಾದದೊಂದಿಗೆ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಈಗಾಗಲೇ ಇಂದಿನ ಕಾರ್ಯಕ್ರಮದಲ್ಲಿ ಬಂದಂಥ ಸಂದರ್ಭದಲ್ಲಿ ಎಲ್ಲರನ್ನ ಸನ್ಮಾನಿಸಿದರು. ಈಗಾಗಲೇ ಸಾಕಷ್ಟು ಜನಕ್ಕೆ ಸನ್ಮಾನವನ್ನು ನೋಡಿದ್ರಿ ನೀವು. ಸಂಸ್ಕೃತ ಒಂದು ಮಾತಿದೆ, ದಾನೇನ ಪಾಣಿ ನತು ಕಂಕಣೇನ ಅಂತೇಳಿ. ದಾನ ಮಾಡೋದರಿಂದ ಈ ಪಾಣಿ ಈ ಕೈಗೆ ಶೋಭೆಯನ್ನು ಕೊಡುತ್ತೆ ಅಂತೇಳಿ. ಇತರರ ಜನ ಅಂದ್ಕೊಂಡಿರ್ತಾರೆ ಕೈಗೆ ಶೋಭೆಯನ್ನು ಕೊಡಬೇಕಂತೇಳಿದ್ರೆ ವಾಚನ್ನು ಕಟ್ಕೊಳ್ಬೇಕು, ಬೆರಳುಗಳಿಗೆ ಉಂಗುರಗಳನ್ನು ಹಾಕೊಳ್ಬೇಕು ಚಿನ್ನದ ಉಂಗುರಗಳನ್ನು, ಆವಾಗ ಈ ಕೈಗಳು ಶೋಭೆಯನ್ನು ಕೊಡುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಅದು ತಪ್ಪದು. ದಾನೇನ ಪಾಣಿ ನತು ಕಂಕಣೇನ, ಈ ಪಾಣಿಗೆ ಈ ಕೈಗೆ ಶೋಭೆ ಕೊಡುವಂಥದ್ದು ಏನು ಅಂತೇಳಿದ್ರೆ ದಾನ ಅಂತೇಳಿ. ಇವಷ್ಟು ಸಾಕಷ್ಟು ಜನ ದಾನಿಗಳು ವಿದ್ಯೆ ಅಭಿವೃದ್ಧಿಗಾಗಿ, ವಿದ್ಯಾಕ್ಷೇತ್ರದ ಕಟ್ಟಡಕ್ಕಾಗಿ ದಾನವನ್ನು ಮಾಡಿರ್ತಕ್ಕಂಥದ್ದು ನಾನು ಯೋಚನೆ ಮಾಡ್ತಾ ಇದ್ದೆ. ನರಸಿಂಹರಾಜಪುರದ ಜೊತೆಯಲ್ಲಿ ದಾನಿಗಳ ಪುರ ಅಂತ ಹೆಸರಿಡ್ಬೋದು ಅಂತೇಳಿ, ಅಷ್ಟು ಜನ ದಾನಿಗಳು. ಇವತ್ತಿನ ದಿವಸ ದಾನವನ್ನು ತಗೊಳ್ತಕ್ಕಂಥದ್ದು ಬಹಳ ಕಷ್ಟ, ದಾನವನ್ನು ಕೊಡುವ ಹಾಗೆ ಪ್ರೇರೇಪಿಸುವಂಥದ್ದು ಕೂಡ ಬಹಳ ಕಷ್ಟ. ಅದರಲ್ಲಿ ನಮ್ಮ ಅಧ್ಯಕ್ಷರು ದಿವಾಕರ್ ಅವರು, ರಾಜೇಂದ್ರ ಅವರು, ನಿರ್ದೇಶಕರು ಎಲ್ಲರೂ ಸಹ ಒಟ್ಟಿಗೆ ಸೇರಿ ಆ ದಾನಿಗಳ ಮನಸ್ಸನ್ನು ಸೂರೆಗೊಂಡು ದಾನವನ್ನು ಮಾಡೋದ್ರಿಂದ ಏನು ಪ್ರಯೋಜನ, ವಿದ್ಯಾದಾನ ಈ ಒಂದು ಕಟ್ಟಡಕ್ಕೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಅವರ ಮನಸ್ಸಲ್ಲಿ ಮೂಡುವಂಥ ಕಾರ್ಯಕ್ರಮವನ್ನು ಮಾಡುವ ಜೊತೆಯಲ್ಲಿ ದಾನಿಗಳನ್ನು ಕರೆದು ಸನ್ಮಾನವನ್ನು ಮಾಡಿದ್ದಾರೆ. ಇವತ್ತು ಈ ಕಟ್ಟಡಕ್ಕಾಗಿ ದಾನವನ್ನು ಕೊಟ್ಟಂಥ ಎಲ್ಲ ದಾನಿಗಳಿಗೆ ಆ ಭಗವಂತ ಭೈರವೇಶ್ವರ, ಕಾಲಭೈರವೇಶ್ವರ, ಶಾರದಾಂಬೆ ಈ ಗ್ರಾಮದ ದೇವತೆಗಳು ಅವ್ರಿಗೆ ಆಯಸ್ಸು, ಆರೋಗ್ಯ, ಧನಧಾನ್ಯವನ್ನು ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಇಲ್ಲಿ ಸಾಕಷ್ಟು ಜನ ಪೋಷಕರು ಕೂತ್ಕೊಂಡಿದ್ದೀರಿ. ಇವತ್ತು ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ ಕುವೆಂಪು ಅವರ ಜಯಂತಿ. ಇವತ್ತು ಏನು 29ನೇ ತಾರೀಕು ಡಿಸೆಂಬರು ಅವರ ಜಯಂತಿ. ಅವರು ವಿಶ್ವಮಾನವ ಸಂದೇಶವನ್ನು ಈ ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಸಂದೇಶವನ್ನು ಕೊಟ್ಟರು. ಅವರು ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಭೇದ ಬೇಡ, ನಾವು ಕುಡಿಯುವಂಥ ನೀರು ಒಂದೇ ಇದೆ, ಸೇವಿಸುವಂಥ ಗಾಳಿ ಸಹ ಒಂದೇ ಇದೆ, ಅರಿಯುವಂಥ ರಕ್ತವೂ ಸಹ ಒಂದೇ ಕಲರ್ ಇದೆ, ಒಂದೇ ಬಣ್ಣ ಇದೆ. ಹಾಗಾಗಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ವಿಶ್ವಮಾನವರು,
ನಮ್ಮಲ್ಲಿ ಮೇಲು ಕೀಳು ಬಡವ ಬಲಿದ ಅಥವಾ ಮೇಲ್ಜಾತಿ ಕೀಳ್ಜಾತಿ ಅಂತಕ್ಕಂಥ ಭಾವನೆಗಳು ಬರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರು ವಿಶ್ವಮಾನವ ಸಂದೇಶವನ್ನು ಸಾರಿದಂಥ ಮಹಾನ್ ವ್ಯಕ್ತಿ ಅವರು. ಇವತ್ತು ಅವರ ಜಯಂತಿ, ನಾವೆಲ್ಲರೂ ಹಾಡಿದ್ವಿ ನಾಡಗೀತೆಯನ್ನು, ಆ ನಾಡಗೀತೆಯನ್ನು ಬರೆದಂಥವರು ಸಹ ಅವರೇ ಅಂತೇಳಿದ್ರೆ ಅವರು ಈ ಕನ್ನಡಕ್ಕಾಗಿ ನಾಡಿಗಾಗಿ ಸಾಕಷ್ಟು ದುಡಿದಂಥ ಆ ರಾಷ್ಟ್ರಕವಿಯವರ ಕುವೆಂಪು ಅವರ ಜಯಂತಿ ಇವತ್ತು. ಅವರು ಹೇಳ್ತಾರೆ ಒಂದು ಕಡೆ, ಮಕ್ಕಳ ಮನಸ್ಸು ಖಾಲಿಯ ಚೀಲ ಇದ್ದ ಹಾಗೆ. ನಾವು ದೊಡ್ಡವ್ರ ಮನಸ್ಸೆಲ್ಲ ಹಾಳಾಗಿ ಹೋಗಿದೆ, ಮಕ್ಕಳ ಮನಸ್ಸು ಖಾಲಿಯ ಚೀಲ ಇದ್ದ ಹಾಗೆ. ಆ ಖಾಲಿಯ ಚೀಲದ ಒಳಗಡೆ ನಾವು ಏನು ಬೇಕಾದರೂ ತುಂಬೋದು, ಭತ್ತ ಬೇಕಾದರೂ ತುಂಬೋದು, ಅಡಿಕೆ ಬೇಕಾದರೂ ತುಂಬೋದು, ಇತರೆ ಪಿಡಿ ಪದಾರ್ಥಗಳು ಬೇಕಾದರೂ ತುಂಬೋದು, ಸಕ್ಕರೆ ಬೇಕಾದರೂ ತುಂಬಿಡ್ಬೋದು. ಆದರೆ ನಾವು ದೊಡ್ಡವರು ಮಕ್ಕಳ ಮನಸ್ಸನ್ನು ಹಾಳು ಮಾಡಿಬಿಟ್ರೆ ಹಾಳು ಮಾಡುವಂಥ ಮಾತುಗಳನ್ನು ಹಾಡಿ, ಅವ್ರು ಹೇಳ್ತಾ ಇದ್ದರು ಇವತ್ತು ಪ್ರಪಂಚದಲ್ಲಿ ಅತ್ಯಾಚಾರ ಅನಾಚಾರ ವ್ಯಭಿಚಾರ ಹೀಗೆ ಸಾಕಷ್ಟು ನಡೀತಾ ಇದ್ದಾವೆ ಅಂತ. ಖಾಲಿಯ ಚೀಲದ ಒಳಗಡೆ ಅಂಥ ದುಷ್ಕೃತ್ಯಗಳನ್ನು ನೀಡುವಂಥ ಇವತ್ತು ದೃಶ್ಯ ಮಾಧ್ಯಮಗಳಿಗೆ ಮಕ್ಕಳು ನೋಡ್ತಾ ಇದ್ದಾರೆ. ಆ ಖಾಲಿಯ ಚೀಲದ ಒಳಗೆ ಅದೆಲ್ಲವನ್ನೂ ತುಂಬಿಕೊಂಡ್ರೆ ಏನಾಗ್ತಾರೆ, ಮುಂದೊಂದು ದಿವಸ ಅವರು ಭಯೋತ್ಪಾದಕರಾಗ್ತಾರೆ, ಸಮಾಜವನ್ನು ಹಾಳು ಮಾಡ್ತಾರೆ, ಹೆತ್ತಂಥ ಪೋಷಕರನ್ನು ದೂರೀಕರಿಸುವಂಥ ಭಾವನೆಗಳು ಅವರಲ್ಲಿ ಮೂಡಿಬರುತ್ತೆ ಅಂತಕ್ಕಂಥದ್ದು. ಇವತ್ತು ಹಿರಿಯರು ಕೂತ್ಕೊಂಡಿದ್ದಾರೆ ಇಲ್ಲಿ, 99 ವರ್ಷದ ಕೃಷ್ಣೇಗೌಡ 96 ವರ್ಷದ ಕೃಷ್ಣೇಗೌಡರು ಮಂಜೇಗೌಡರು ಕೂತ್ಕೊಂಡಿದ್ದಾರೆ. ನಾವು ದಿವಾಕರ್ ಅವ್ರು ಮಾತನಾಡ್ತಿದ್ವಿ, ಅವರು 96 ವರ್ಷ ಬದುಕಿದ್ದಾರೆ, ನಮ್ಮ ಕೈಲಿ ಸಾಧ್ಯವಿದೆಯಾ? ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರು ಹೇಳ್ತಾ ಇದ್ರು, ನಾವು ತಿನ್ನುವಂಥ ಆಹಾರ, ನೋಡುವಂಥ ನೋಟ, ನಾವು ಮಾತನಾಡುವಂಥ ಮಾತುಗಳು ವಿಚಿತ್ರವಾಗಿದ್ದಾವೆ. ಆ ವಿಚಿತ್ರವಾದಂಥ ಆಹಾರವನ್ನು ಸ್ವೀಕರಿಸುವಂಥ ನಾವು 96 ವರ್ಷ ಅಲ್ಲ, 60-50 ವರ್ಷ ಬದುಕಲಿಕ್ಕೆ ಕೂಡ ಸಾಧ್ಯವಿಲ್ಲ ಅಂತೇಳಿದ್ರೆ ಅಷ್ಟು ಕಲ್ಮಶ ಆಗಿ ಹೋಗಿದೆ ಅಂತಕ್ಕಂಥದ್ದು. ಪರಿಸರದಲ್ಲಿ ಕಲ್ಮಶ ಆಗಿದೆ, ಮನೆಯಲ್ಲಿ ಕಲ್ಮಶ ಆಗಿದೆ, ತಿನ್ನುವಂಥ ಆಹಾರದಲ್ಲಿ ಕಲ್ಮಶ ಆಗಿದೆ. ಹಾಗಾಗಿ ನಮ್ಮ ಪೂಜ್ಯ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಎಲ್ಲ ಧರ್ಮಗುರುಗಳನ್ನು ಒಟ್ಟಿಗೆ ಸೇರಿಸಿ ಅವರು ಸುಮಾರು ಆವಾಗ 5 ಕೋಟಿ ಜನತೆ ಕರ್ನಾಟಕದಲ್ಲಿದ್ದಾರೆ, ಒಂದು ತಲೆಗೆ ಒಂದು ಮರವನ್ನು ನೆಡುವಂಥ ಯೋಜನೆಯನ್ನು ಹಾಕ್ಕೊಂಡು ಸುಮಾರು 4 ಕೋಟಿ ಗಿಡಗಳು ನೆಡುವಂಥ ಕಾರ್ಯಕ್ರಮ ಪೂಜ್ಯ ಸ್ವಾಮೀಜಿಯವರು ಮಾಡಿದ್ರು. ಏಕೆಂತೇಳಿದ್ರೆ ಪರಿಸರದಲ್ಲಿ ಗಾಳಿ ಹಾಳಾಗ್ತಾ ಇದೆ, ನಾವು ಕುಡಿಯುವಂಥ ಗಾಳಿ ಪೂರ್ಣ ಹಾಳಾಗಿ ಹೋಗಿದೆ, ಪರಿಸರ ಹಾಳಾಗಿದೆ. ಹಾಗಾಗಿ ಗಿಡಮರಗಳನ್ನು ಹಾಕೋದ್ರ ಮುಖಾಂತರ ಉತ್ತಮವಾದಂಥ ಗಾಳಿಯನ್ನು ಸ್ವೀಕರಿಸಿ ನಾವು ಚೆಂದಾಗಿರ್ಬೋದು, ಆರೋಗ್ಯವಾಗಿರ್ಬೋದು ಅಂತಕ್ಕಂಥ ದೃಷ್ಟಿಯಿಂದ ಪೂಜ್ಯ ಸ್ವಾಮೀಜಿ ಆ ಚಿಂತನೆಯನ್ನು ಮಾಡಿದರು ಅಂತೇಳಿದ್ರೆ ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾವಿವತ್ತು ಒಳ್ಳೆ ರೀತಿಯಲ್ಲಿ ಗಾಳಿಯನ್ನು ಸೇವನೆ ಮಾಡ್ತೀವಿ ಅಂತೇಳಿದ್ರೆ ಅದಕ್ಕೆ ಕಾರಣ ಪರಿಸರ. ಆದರೆ ಇವತ್ತು ಪರಿಸರ ಹಾಳಾಗಿದೆ, ಆರೋಗ್ಯ ಸಹ ಹಾಳಾಗ್ತಿದೆ ಅಂತಕ್ಕಂಥದ್ದು. ಹಾಗಾಗಿ ಅಂಥ ಮಕ್ಕಳ ಖಾಲಿಯ ಚೀಲದ ಒಳಗಡೆ ನಾವು ಸಕ್ಕರೆಯಂಥ ವಿಚಾರಗಳನ್ನು ತುಂಬುವಂಥ ಕೆಲಸಗಳನ್ನು ಮನೆಯಲ್ಲಿ ಆಗಬೇಕು, ಶಾಲೆಯಲ್ಲಿ ಆಗಬೇಕು, ಸಮಾಜದಲ್ಲಿ ಆಗಬೇಕು, ದೇಶದಲ್ಲಿ ಆಗಬೇಕು ಅಂತಕ್ಕಂಥದ್ದು. ಆದರೆ ಅದು ಯಾವುದೂ ಸಹ ಆಗ್ತಾ ಇಲ್ಲ. ಇವತ್ತು ಎಷ್ಟೋ ಜನ ವಿದ್ಯಾವಂತರು, 1 ಡಿಗ್ರಿ ಅಲ್ಲ 2-3 ಡಿಗ್ರಿ ತಗೊಂಡ ವಿದ್ಯಾವಂತರು ತಮ್ಮ ವಯಸ್ಸಾದಂಥ ತಂದೆ ತಾಯಿಗಳನ್ನು ವಯೋರುದ್ರು, ಅವ್ರ ಬಾಯಲ್ಲಿ ಹಲ್ಲಿರೋದಿಲ್ಲ, ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ, ಶರೀರದಲ್ಲಿ ಶಕ್ತಿ ಇರೋದಿಲ್ಲ, ಅಂತಹ ತಂದೆ ತಾಯಿಗಳನ್ನು ಮಕ್ಕಳು ಮನೆಯಿಂದ ಹೊರಗಡೆ ಆಗ್ತಿದ್ದಾರೆ, ವೃದ್ಧಾಶ್ರಮ ಕಳಿಸ್ತಿದ್ದಾರೆ ಅಂತೇಳಿದ್ರೆ ಅವರಲ್ಲಿ ಭಾವನೆಗಳು ಹೇಗಿದ್ದಾವೆ ಅಂದರೆ, ಇವತ್ತಿನ ಶಿಕ್ಷಣ ಕೇವಲ ಭೌತಿಕ ಸಂಪತ್ತನ್ನು ಗಳಿಸ್ಲಿಕ್ಕೋಸ್ಕರ ಶಿಕ್ಷಣ ಆಗ್ತಿದೆ ಬಿಟ್ಟರೆ ಸಂಸ್ಕಾರವನ್ನು ಕೊಡುವಂಥ ಶಿಕ್ಷಣ ಆಗ್ತಾ ಇಲ್ಲ. ಇವತ್ತೇನಾದರೂ ಅಂಥ ಸಂಸ್ಕಾರವನ್ನು ಕೊಡುವಂಥ ಶಿಕ್ಷಣ ನಾನು ಕೇಳ್ಪಟ್ವಿ, ಹೆಡ್ ಮಾಸ್ಟರ್ ಅವರು ವರದಿಯನ್ನು ಹೇಳ್ತಾ ಇದ್ರು ಇಲ್ಲಿ ಆಧ್ಯಾತ್ಮ ಪಠನ ಕಾರ್ಯಕ್ರಮದಲ್ಲಿ ಮಗು ಒಳ್ಳೆ ಬಹುಮಾನ ತಗೊಂಡು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದೆ ಅಂತ ಮಾತನ್ನು ಕೇಳ್ಪಟ್ವಿ. ಅಂತೇಳಿದ್ರೆ ನಮ್ಮ ಶಿಕ್ಷಣ ಹೇಗಿದೆ ಅಂತೇಳಿದ್ರೆ ನೀವೆಲ್ಲರೂ ಪೋಷಕರು ನೀವು ಒತ್ತಡ ತರುವಂಥದ್ದು ಏನು ಅಂತೇಳಿದ್ರೆ ಒಳ್ಳೆ ಪರ್ಸೆಂಟೇಜ್ ತಗೊಂಡಿದ್ದಾರಾ ಈ ಶಾಲೆಯಲ್ಲಿ, 100ಕ್ಕೆ 100% ತೊಗೊಂಡಿದ್ದಾರಾ, ಚೆನ್ನಾಗಿದೆಯಂತ ಯೋಚನೆ ಮಾಡ್ತೀವಿ ಬಿಟ್ಟರೆ
ಮಕ್ಕಳನ್ನು ಹೇಗೆ ಬೆಳೆಸ್ತಿದ್ದಾರೆ, ಅವ್ರು ಮಾತನಾಡೋ ಮಾತು ಹೇಗಿದ್ದಾವೆ, ಮನೆಗೆ ಬಂದ ಸಂದರ್ಭದಲ್ಲಿ ವಯಸ್ಸಾದಂಥ ಅಪ್ಪ ಅಮ್ಮದ್ರನ್ನ ಯಾವ ರೀತಿಯಲ್ಲಿ ಮಕ್ಕಳು ನೋಡ್ತಾ ಇದ್ದಾರೆ, ತಂತಾಯಿಯನ್ನು ಯಾವ ರೀತಿಯಲ್ಲಿ ನೋಡ್ತಿದ್ದಾರೆ ಅಂತಕ್ಕಂಥದ್ದನ್ನ ನಾವ್ಯಾರೂ ಸಹ ಗಮನಿಸ್ತಾ ಇಲ್ಲ. ಹಾಗೆ ನಾವ್ಯಾರೂ ಸಹ ಮಾಡ್ತಾ ಇಲ್ಲ. ಯಾಕೆಂತೇಳಿದರೆ ನಮ್ಮ ಜೀವನ ಕೇವಲ ಪ್ರಾಪಂಚಿಕ ಜೀವನ ಆಗಿ ಹೋಗಿದೆ. ಅವರು ಹೇಳಿದಾಗೆ ಬೆಳಗ್ಗೆ ಸಂಜೆ ಟಿ ವಿ ಮುಂದೆ ಕುಳಿತುಕೊಳ್ತೇವೆ, ಮಕ್ಕಳ ಬಗ್ಗೆ ಯಾರೂ ಸಹ ಯೋಚನೆ ಮಾಡೋದಿಲ್ಲ ಇವತ್ತು. ಹಾಗಾಗಿ ಮುಂದೊಂದು ದಿವಸ ನಿಮ್ಮ ಏನು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿಲ್ಲ ಅಂತೇಳಿದರೆ ನಿಮ್ಮನ್ನು ಸಹ ಮನೆಯಿಂದ ಹೊರಗಡೆ ಹಾಕುವಂಥ ಕೆಲಸ ಆಗುತ್ತೆ. ಹಾಗೆ ಆಗಬಾರ್ದು ಅಂತೇಳಿದ್ರೆ ಪರ್ಸೆಂಟೇಜ್ ಹೇಗೆ ಮುಖ್ಯವೋ ಅದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಸಂಸ್ಕಾರ ಅಂತಕ್ಕಂಥದ್ದು. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೇವೆ, ನಾವು ಗುಡಿಗೆ ಹೋಗ್ತೇವೆ, ನಾವು ಆ ದೇವಸ್ಥಾನದ ದೇವರಿಗೆ ಕೈ ಮುಗಿತೇವೆ, ನಮಸ್ಕಾರವನ್ನು ಮಾಡ್ತೇವೆ, ನಾವು ಗಣಪತಿಗೆ ನಮಸ್ಕಾರ ಮಾಡ್ತೇವೆ. ಆದರೆ ಆ ಗಣಪತಿ ಕಲ್ಲಿನಿಂದ ನಿರ್ಮಾಣ ಆಗಿದೆ. ಆ ಕಲ್ಲು ಯಾವುದೋ ಒಂದು ಕಾಡಿನ ಮಧ್ಯಭಾಗದಲ್ಲಿ ಬಿದ್ದಿರುತ್ತೆ. ಅದನ್ನು ನಾವು ತಗೊಂಡು ಬಂದು ಶಿಲ್ಪಿ ಹತ್ರ ಕೊಟ್ಟು ಶಿಲ್ಪಿ ಬೇಡದಿರತಕ್ಕಂಥ ವೇಸ್ಟನ್ನು ಆ ಕಲ್ಲಿನಲ್ಲಿ ಒಡೆದು ಒಡೆದು ತೆಗಿತಾನೆ. ಹಾಗಾದ ಸುಂದರವಾದಂಥ ಒಂದು ಮೂರ್ತಿ ಆಗುತ್ತೆ ಅಂತಕ್ಕಂಥದ್ದು. ಅದನ್ನು ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿ ಆ ಗುಡಿಯ ಮಧ್ಯಭಾಗ ದೇವರನ್ನು ಇಟ್ಟು ನಾವು ಪ್ರಾರ್ಥನೆ ಮಾಡ್ತೇವೆ, ಪೂಜೆಯನ್ನು ಸಲ್ಲಿಸ್ತೇವೆ ಅಂತೇಳಿದ್ರೆ ಆ ಸಂಸ್ಕಾರ ಉಳ್ಳಂಥ ಒಂದು ಕಲ್ಲಿಗೂ ಸಹ ನಾವು ಪ್ರಾರ್ಥನೆ ಮಾಡ್ತೇವೆ, ಅಲ್ಲಿ ಜೀವ ಇದೆ, ಶಕ್ತಿ ಇದೆ ಅಂತೇಳಿ. ಹಾಗಿದ್ಮೇಲೆ ಈ ಅಣುರೇಣು ತೃಣಕಾಷ್ಟಗಳಲ್ಲಿ ಭಗವಂತ ಅಡಕವಾಗಿದ್ದಾನೆ ಅಂದಮೇಲೆ ಎತ್ತಂಥ ತಂದೆ ತಾಯಿಯಲ್ಲೂ ಸಹ ಭಗವಂತ ಇದ್ದಾನೆ, ನಿಮ್ಮ ಮಕ್ಕಳಲ್ಲೂ ಸಹ ಭಗವಂತ ಇದ್ದಾನೆ. ಈ ಪರಿಕಲ್ಪನೆ ಮಕ್ಕಳಲ್ಲಿ ಮೂಡಬೇಕು. ಆ ದೃಷ್ಟಿಯಿಂದ ನಮ್ಮ ಪರಮಪೂಜ್ಯ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು, ಅವರು ಕೇವಲ ಶಿಕ್ಷಣ ಅಂತೇಳಿದ್ರೆ ಪರ್ಸೆಂಟೇಜು ಅಂಕಗಳನ್ನು ಗಳಿಸೋದು ಕೂಡ ಗಮನ ಕೊಡ್ತೇನಿಲ್ಲ. ಅವ್ರಿಗೆ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ, ತಾಯಿ ಅಂದ್ರೇನು, ತಂದೆ ಅಂದ್ರೇನು, ಹೀಗೆ ಎಲ್ಲ ಶಿಕ್ಷಣ ಕೊಡುವಂಥ ಆ ಪರಿಕಲ್ಪನೆಯಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಗಳನ್ನು ಪೂಜ್ಯ ಸ್ವಾಮೀಜಿಯವರು ತೆರೆದಿರತಕ್ಕಂಥದ್ದು. ಇವತ್ತು ಸಹ ಇಲ್ಲಿಯ ಒಕ್ಕಲಿಗರ ಸಂಘದ ಈ ಸಂಸ್ಥೆ ಅಷ್ಟು ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯಲ್ಲಿ ಆ ಸಂಸ್ಥೆ ನಡೀತಾ ಇದೆ. ಆ ದೃಷ್ಟಿ ನಾವೆಲ್ಲರೂ ಸಹ ಪೋಷಕರು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ವಿಚಾರಗಳನ್ನು ಮೂಡಿಸ್ಬೇಕು. ಸಂಸ್ಕಾರ ಅಂತೇಳಿದ್ರೆ ಗಂಟೆ ಇಟ್ಕೊಂಡು ಬಾರಿಸೋದಲ್ಲ, ವಿಭೂತಿ ಹಚ್ಕೊಂಡು ಕುಂಕುಮ ಇಟ್ಕೊಂಡು ಹೂ ಮುಡ್ಕೊಂಡು ಬಾರಿಸೋದಲ್ಲ. ಸಂಸ್ಕಾರ ಅಂತೇಳಿದ್ರೆ ಒಳ್ಳೆಯ ಮಾತುಗಳನ್ನು ಹಾಡಿ ನಾಟಕೀಯವನ್ನು ಬಿಟ್ಟು ಹೆತ್ತಂಥ ಮನೆಯಲ್ಲಿ ಪೋಷಕರನ್ನು ಯಾವ ರೀತಿಯಲ್ಲಿ ನೋಡ್ತಿದ್ದಂತಕ್ಕಂಥ ಭಾವನೆಯಿಂದ ಇರುವಂಥದ್ದೇ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಅಂಥ ಮಹನೀಯರು ಇವತ್ತು ಈ ಮಲೆನಾಡಿನ ಭಾಗದಲ್ಲಿ ಸಾಕಷ್ಟು ಜನ ಆಗಿ ಹೋಗಿದ್ದಾರೆ. ಎಲ್ಲರೂ ಹೇಳ್ತಾ ಇದ್ರು ಮಲೆನಾಡಿನ ಗಾಂಧಿ ಗೋವಿಂದೇಗೌಡರು ಅಂತೇಳಿ. ಅಂಥ ಮಹನೀಯರು ಸಾಕಷ್ಟು ಜನ ಆಗಿ ಹೋಗಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಕುವೆಂಪುರವರು ಸಹ ಈ ಮಲೆನಾಡಲ್ಲಿ ಇದ್ದುಕೊಂಡು ಸಾಕಷ್ಟು ಕಾವ್ಯಗಳನ್ನು ಬರೆದ್ರು ಅವರು. ಆ ದೃಷ್ಟಿಯಿಂದ ಅಂಥ ಮಹನೀಯರ ಆದರ್ಶಗಳನ್ನು ಮಕ್ಕಳಲ್ಲಿ ಮೂಡಿಸ್ಬೇಕು. ನಾವು ಆದರ್ಶಗಳನ್ನು ಮಕ್ಕಳಲ್ಲಿ ಮೂಡಿಸಿದಾಗ ಅವರು ಸಹ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಶಿಲ್ಪಿ ಹೇಗೆ ಆಯಿತು ಹಾಗೆ ಮಕ್ಕಳು ಒಳ್ಳೆ ರೀತಿ ಶಿಲ್ಪಿಗಳಾಗಿ ಈ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇವತ್ತು ಶಿಕ್ಷಣ ಅಂತಕ್ಕಂಥದ್ದು ಕೇವಲ ಮನುಷ್ಯನಿಗೆ ಮಾತ್ರ, ನೀವು ಸಾಕಿದಂಥ ಹಸುವಿಗೆ ಶಿಕ್ಷಣ ಬೇಕಾಗಿಲ್ಲ, ನೀವು ಸಾಕಿದಂಥ ಎಮ್ಮೆಗೆ ಶಿಕ್ಷಣ ಬೇಕಾಗಿಲ್ಲ, ಪ್ರಾಣಿಗಳಿಗೆ ಶಿಕ್ಷಣ ಬೇಕಾಗಿಲ್ಲ, ಪಕ್ಷಿಗಳಿಗೂ ಸಹ ಶಿಕ್ಷಣ ಬೇಕಾಗಿಲ್ಲ. ಆದರೆ ಅವು ಸಹ ಸಂಸಾರ ಮಾಡ್ತಿದ್ದಾವೆ, ಅವು ಸಹ ಮಕ್ಕಳನ್ನು ಮಾಡ್ತಿದ್ದಾವೆ, ಅವು ಸಹ ಜೀವಿಸ್ತಿದ್ದಾವೆ. ನೂರಾರು ಕೋಟಿ ಕೋಟಿ ಪಕ್ಷಿಗಳು ಜೀವಿಸ್ತಾ ಇದ್ದಾವೆ. ನಮ್ಮ ಹಾಗೆ ಅಡುಗೆ ಮನೆ ಇಲ್ಲ, ಪಾತ್ರೆಗಳಿಲ್ಲ, ಪಿಡಿ ಪದಾರ್ಥಗಳಿಲ್ಲ, ಅವು ಸಹ ಜೀವಿಸ್ತಿದ್ದೀವಿ ಅಂತೇಳಿದ್ರೆ ಅರ್ಥ ಮಾಡ್ಕೋಬೇಕು. ನಾವು ಈ ಜಗತ್ತು ಕೇವಲ ಮನುಷ್ಯನಿಗೋಸ್ಕರ ಅಲ್ಲ, ಎಲ್ಲ ಜೀವಿಗಳು ಬದುಕುವಕ್ಕೆ ಅವಕಾಶವನ್ನು ಭಗವಂತ ಮಾಡಿಕೊಟ್ಟಿದ್ದಾನೆ. ಆದರೆ ಶಿಕ್ಷಣ ಡಿಗ್ರಿ ಅಂತಕ್ಕಂಥ ಮನುಷ್ಯನಿಗೆ ಮಾತ್ರ ಕೊಟ್ಟಿದ್ದಾನೆ ಅಂತಕ್ಕಂಥದ್ದು. ನೀವು ಉದಾಹರಣೆ ಗಮನಿಸಿ, ಒಂದು ಪಕ್ಷಿ ಇವತ್ತು ಒಂದು ಕಟ್ಟಡ ಕಟ್ಟಬೇಕು ಅಂತೇಳಿದ್ರೆ ಸಿವಿಲ್ ಇಂಜಿನಿಯರ್ ಆಗಬೇಕು. ಸಿವಿಲ್ ಇಂಜಿನಿಯರ್ ಆಗಬೇಕು ಅಂತೇಳಿದ್ರೆ ಇಂಜಿನಿಯರಿಂಗ್ ಕಾಲೇಜಲ್ಲಿ 5 ವರ್ಷಗಳ ಕಾಲ ಅಲ್ಲಿ ಅಭ್ಯಾಸ, 4 ವರ್ಷಗಳ ಅಭ್ಯಾಸ ಮಾಡಬೇಕು, ಟ್ರೈನಿಂಗ್ ಆಗಬೇಕು. ನಂತರ ಬಂದು ಅದನ್ನ ಸ್ಟ್ರಕ್ಚರ್ ಹೇಗೆ, ಬಿಲ್ಡಿಂಗು, ಮತ್ತೊಂದು ಎಲ್ಲವೂ ಸಹ ಗಮನಿಸ್ಬೇಕು. ಆದರೆ ಒಂದು ಪಕ್ಷಿ ಒಂದು ಗೂಡನ್ನು ಕಟ್ಟುತ್ತೆ ನೋಡಿ ನೀವು, ಆ ಪಕ್ಷಿ ಜ್ಞಾನ ಇಲ್ಲ ಅಂತೇಳಿದ್ರೆ ಆ ಗೂಡು ಕಟ್ಟಲಿಕ್ಕೆ ಯಾವ ವಸ್ತುವನ್ನು ತರಬೇಕು, ಅದನ್ನು ಹೇಗೆ ಎಣಿಬೇಕು ಅಂತಕ್ಕಂಥದ್ದು ಗೊತ್ತಿರೋದಿಲ್ಲ. ಆದರೆ ಆ ಪಕ್ಷಿ ಅದು ಸುಂದರವಾದಂಥ ಗೂಡನ್ನು ನಿರ್ಮಾಣ ಮಾಡಿ ಅಲ್ಲಿ ಮೊಟ್ಟೆ ಇಡಲಿಕ್ಕೆ, ಮರಿ ಮಾಡಲಿಕ್ಕೆ ಒಂದು ಮನೆಯನ್ನು ಮಾಡಿ, ಮತ್ತು ಕೂತ್ಕೊಂಡು ಅದು ಗಲೀಜನ್ನು ಮಾಡಲಿಕ್ಕೆ ಮತ್ತೊಂದು ಕಡೆ ಜಾಗವನ್ನು ಮಾಡಿಕೊಂಡು ಒಂದು ಕೊಂಬೆಗೆ ಅದು ಸುಂದರವಾದಂಥ ಗೂಡನ್ನು ಕಟ್ಟಿರುತ್ತೆ. ನೀವು ಗಮನಿಸಿರ್ಬೋದು ಪಕ್ಷಿಗಳ ಗೂಡನ್ನು ಯಾವ ದಿಕ್ಕಲ್ಲಿ ಕಟ್ತವೆ. ರೈತರು ಗೊತ್ತಿರ್ಬೋದು, ಸಾಧಾರಣಗೆ ಬೆಳಗಿನ ಪೂರ್ವ ದಿಕ್ಕಿನಲ್ಲಿ ಪಕ್ಷಿಗಳ ಗೂಡನ್ನು ಕಟ್ತವೆ. ಬೆಳಗಿನ ಬಿಸಿಲು ಬಿದ್ದರೆ ಏನು ತೊಂದರೆ ಆಗೋದಿಲ್ಲ ಅಂತೇಳಿ
ಮಧ್ಯಾಹ್ನದ ಬಿಸಿಲು, ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ಪಕ್ಷಿಗಳು ಗೂಡನ್ನು ಕಟ್ಟೋದಿಲ್ಲ. ಆ ಶಿಕ್ಷಣವನ್ನು ಪಕ್ಷಿಗೆ ಯಾರು ಕೊಟ್ಟರು? ಯಾರೂ ಸಹ ಕೊಟ್ಟಿಲ್ಲ. ಆದರೆ ಅದು ಒಂದು ನೀರಿನ ಮಧ್ಯಭಾಗದಲ್ಲಿ ಹೋಗಿ ಗೂಡನ್ನು ಕಟ್ಟುತ್ತೆ. ಕಾರಣ ಇಷ್ಟೇ, ಅಲ್ಲಿ ಯಾವುದೇ ಪ್ರಾಣಿಗಳು ಏನೇ ಬಂದರೂ ಆ ಮರಿಗಳನ್ನು ಮುಟ್ಟಬಾರ್ದು. ಮುಟ್ಟಿದ್ರೂ ಸಹ ಬಂದರೂ ಸಹ ಅದು ನೀರು ಒಳಗಡೆ ಬಿದ್ದು ಅದು ದೂರ ಆಗಲಿ ಹೋಗಲಿ ಅಂತಕ್ಕಂಥ ದೃಷ್ಟಿಯಿಂದ ಆ ಪಕ್ಷಿ ಎಲ್ಲ ಗೂಡನ್ನು ಕಟ್ಟಿರುತ್ತೆ. ಹಾಗಾಗಿ ಆ ಪಕ್ಷಿಗೆ ಭಗವಂತ ಆ ಬುದ್ಧಿಯನ್ನು ಕೊಟ್ಟಿದ್ದಾನೆ, ಆ ಶಕ್ತಿಯನ್ನು ಕೊಟ್ಟಿದ್ದಾನೆ. ಹಾಗಾಗಿ ಅವಾಗ ಶಿಕ್ಷಣ ಬೇಕಾಗಿಲ್ಲ, ಶಿಕ್ಷಣ ಬೇಕಾಗಿರ್ತಕ್ಕಂಥ ಮನುಷ್ಯನಿಗೆ. ಹಾಗಾಗಿ ಇಷ್ಟೊಂದು ಶಾಲಾ ಕಾಲೇಜುಗಳು ಎಲ್ಲ ಕಡೆಯೂ ಸಹ ತೆರೆದಿರ್ತಕ್ಕಂಥದ್ದು. ಇವತ್ತು ಎಷ್ಟೋ ಶಾಲೆಗಳು ನೋಡಿದ್ದೀವಿ ನಾವು, 1-2 ಲಕ್ಷ 1.5 ಲಕ್ಷ ಫೀಜನ್ನು ತಗೊಳ್ಳುವಂಥ ಶಾಲೆಗಳು ಸಾಕಷ್ಟಿದ್ದಾವೆ. ನಮ್ಮ ಪೋಷಕರು ಹೆಚ್ಚಿಗೆ ಫೀಜನ್ನು ತಗೊಳ್ಳುವಂಥ ಶಾಲೆಗಳಿಗೆ ಸಾಕಷ್ಟು ಜನ ಹೋಗ್ತಾರೆ ಅಲ್ಲಿ. ಕಾರಣ ಇಷ್ಟೇ, ಹಣವನ್ನು ಜಾಸ್ತಿ ತಗೊಂಡ್ರೆ ಆ ಶಾಲೆ ಭಾಳ ಚೆನ್ನಾಗಿದೆ ಅಂತೇಳಿ, ಹಾಗಲ್ಲ. ಅದು ಅಲ್ಲಿ ಹೇಗೆ ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರವನ್ನು ಕೊಡ್ತಿದ್ರು ಅಂತಕ್ಕಂಥ ಭಾವನೆಯಿಂದ ಇರುವಂಥ ಶಾಲೆಗಳು ಭಾಳ ಸುಂದರವಾಗಿ ಮೂಡಿ ಬರ್ತವೆ. ಆ ದೃಷ್ಟಿಯಿಂದ ನೀವೆಲ್ಲರೂ ಸಹ ಪೋಷಕರು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವಂಥ ಪ್ರವೃತ್ತಿಯಲ್ಲಿ ಮಕ್ಕಳನ್ನು ಬೆಳೆಸಬೇಕು. ಆ ಒಂದು ಕೆಲಸ ಇವತ್ತು ನಮ್ಮ ತಾಲೂಕು ಒಕ್ಕಲಿಗರ ಸಂಘದ ಈ ಒಂದು ಕಟ್ಟಡದಲ್ಲಿ, ಈ ಒಂದು ಶಾಲೆಯಲ್ಲಿ ಭಾಳ ಸುಂದರವಾಗಿ ಶಿಕ್ಷಣ ಮೂಡಿಬರ್ತಾ ಇದೆ. ಒಳ್ಳೆಯ ಶಿಕ್ಷಕರಿದ್ದಾರೆ, ಪ್ರಿನ್ಸಿಪಾಲ್ರಿದ್ದಾರೆ, ಅದರ ಒಟ್ಟಿಗೆ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಅವ್ರು ಹೇಳ್ತಾಯಿದ್ರು, ದಿವಾಕರ್ ಅವರು, ರಾಜೇಂದ್ರ ಅವರು 30 ವರ್ಷಗಳ ಹಿಂದ ಈ ಶಾಲೆಯಲ್ಲಿ ಕಾರ್ಯದರ್ಶಿಗಳಾಗಿ ಸತತವಾಗಿ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಆರೋಗ್ಯ ಸರಿಯಿಲ್ಲ ಅಂದರೂ ಸಹ ಇಲ್ಲಿ ಗಂಟೆಗಳ ಕಾಲ ಕೂತ್ಕೊಂಡು ಎಲ್ಲ ವ್ಯವಸ್ಥೆಗಳನ್ನ ನೋಡುವಂಥ ಪ್ರಕ್ರಿಯೆಯಲ್ಲಿ ಅವರು ತೊಡ್ಕೊಂಡಿರ್ತಕ್ಕಂಥದ್ದು ಅಂತೇಳಿದರೆ ಸೇವೆಯನ್ನು ಮಾಡುವುದರಲ್ಲಿ ಇರುವಂಥ ಸಂತೋಷ ಬೇರೆ ಎಲ್ಲೂ ಇಲ್ಲ. ನೀವು ಸೇವೆಯನ್ನು ಮಾಡಬೇಕು. ಯಾರ ಸೇವೆ ಮಾಡಬೇಕು? ಸಮಾಜ ಸೇವೆಯನ್ನು ಮಾಡಬೇಕು, ಮಕ್ಕಳ ಸೇವೆಯನ್ನು ಮಾಡಬೇಕು, ವಯಸ್ಸಾದವರ ಸೇವೆಯನ್ನು ಮಾಡಬೇಕು, ತಂದೆ ತಾಯಿಗಳ ಸೇವೆ ಮಾಡಬೇಕು. ನೀವು ಅದು ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ. ಆ ಹಿರಿಯರ ಈ ಸಮಾಜ ಸೇವೆ ಮಾಡಬೇಕಾದ್ರೆ ಅವ್ರು ಮಾಡಬೇಕಲ್ಲಿ ಅವ್ರು ಹೇಳ್ತಾಯಿದ್ರು. ನಮ್ಮ ಉಪಾಧ್ಯಕ್ಷರು ಮನೆಯಲ್ಲಿ ನೀವು ಶಾಲೆಯಲ್ಲಿ 2ನೇ ಮದುವೆ ಮಾಡ್ಕೊಂಡಿದ್ದೀರಿ ಅಂತ ಮಾತನ್ನು ಹೇಳ್ತಾಯಿದ್ರು ಅವರು. ಅಂತೇಳಿದ್ರೆ ಇಲ್ಲಿ ಸೇವೆಯನ್ನು ಮಾಡುವ ಅವ್ರ ಮನಸ್ಸಿದೆಯಲ್ಲ, ಆ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆಷ್ಟು ಸೇವೆಯನ್ನು ಮಾಡಿದ್ರೂ ತೃಪ್ತಿ ಆಗೋದಿಲ್ಲ ಅಂತೇಳಿದ್ರೆ, ಅಷ್ಟು ಸಂತೋಷನ ಕೊಡುವಂಥ ವಿಚಾರ ಯಾವುದಾದ್ರೂ ಇದೆ ಅಂತೇಳಿದ್ರೆ ಅದು ಸೇವೆ ಮಾತ್ರ. ಆ ದೃಷ್ಟಿಯಿಂದ ನೀವೆಲ್ಲರೂ ಸಹ ಸೇವೆಗಳನ್ನು ಮಾಡಬೇಕಾಗತ್ತೆ. ಸಮಾಜದ ಸೇವೆ, ಅಪ್ಪ ಅಮ್ಮಂದಿರ ಸೇವೆಯನ್ನು ಮಾಡೋದ್ರ ಮುಖಾಂತರ ನಿಮ್ಮ ಈ ಬದುಕನ್ನು ಹಸನಗೊಳಿಸ್ಕೊಳ್ತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಸಾಕಷ್ಟು ಜನ ದಾನಿಗಳಿಗೆ ಸನ್ಮಾನವನ್ನು ಸಂಘದ ವತಿಯಿಂದ ಮಾಡಿದ್ದಾರೆ. ರಾಜೇಂದ್ರ ಅವರು 2-3 ಸಾರಿ ಫೋನನ್ನು ಮಾಡಿ ಕಾರ್ಯಕ್ರಮ ಬರಬೇಕು ಅಂತೇಳಿ ಅವರು ನಮ್ಮನ್ನು ಕೇಳಿಕೊಂಡ್ರು. ತುಂಬ ಸಂತೋಷ ಆಯಿತು. ಇವತ್ತು ಏನು ಶಾಲೆ ಹೀಗೆ ಬೆಳೀತಾ ಇದೆಯಲ್ಲ, ಇನ್ನು ಮತ್ತಷ್ಟು ಮಗದಷ್ಟು ಬೆಳಿಬೇಕು. ಇದು ಕೇವಲ ಒಕ್ಕಲಿಗರ ಸಂಘ ಅಂತ ಇಟ್ಕೊಂಡಿದ್ದಾರೆ ಬಿಟ್ಟರೆ ಇಲ್ಲಿ ಕೇವಲ ಒಕ್ಕಲಿಗರು ಇಲ್ಲಿ ಅಭ್ಯಾಸ ಮಾಡ್ತಾರೆ, ಎಲ್ಲರೂ ಸಹ ಅಭ್ಯಾಸ ಮಾಡ್ತಿದ್ದಾರೆ. ವಿಶ್ವಕವಿ ರಾಷ್ಟ್ರಕವಿ ಕುವೆಂಪುರ ಹೇಳಿದ ಹಾಗೆ ಅವರು ವಿಶ್ವಮಾನವ, ನಮ್ಮ ಸಂಸ್ಥೆಗಳು ವಿಶ್ವಮಾನವ ಅಂತೇಳಿ. ಅದರಲ್ಲೂ ಸಹ ಒಕ್ಕಲಿಗರು ಅಂತೇಳಿದ್ರೆ ಅವರು ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಕೆಲಸ ಮಾಡುವಂಥ ಪ್ರವೃತ್ತಿ ಅವರಲ್ಲಿ. ಹಾಗೆ ನಾವು ಪೂಜ್ಯ ಜಗದ್ಗುರು ಮಹಾಸ್ವಾಮೀಜಿಯವರು ಇವತ್ತು ಎಲ್ಲರನ್ನ ಅವರ ಶಿಕ್ಷಣ ಕೊಡೋದಾಗಿರ್ಬೋದು, ಮಠದ ಜವಾಬ್ದಾರಿ ಆಗಿರ್ಬೋದು, ಎಲ್ಲ ವರ್ಗದವರು ಸಹ ನಮ್ಮ ಮಠದಲ್ಲಿ ಅಭ್ಯಾಸವನ್ನು ಮಾಡ್ತಿದ್ದಾರೆ, ಅಲ್ಲಿ ಸ್ವಾಮಿಗಳಾಗಿದ್ದಾರೆ, ಸೇವೆಯನ್ನು ಸಹ ಸಲ್ಲಿಸ್ತಿದ್ದಾರೆ. ಆ ದೃಷ್ಟಿಯಿಂದ ನಮ್ಮ ಭಾವನೆಗಳು ಉತ್ತಮವಾಗಿದ್ದರೆ ನಾವೆಲ್ಲರೂ ಸಹ ವಿಶ್ವಮಾನವರಾಗ್ತೇವೆ. ಆ ದೃಷ್ಟಿಯಿಂದ ಅಂಥ ಭಾವನೆಗಳನ್ನು ಇಟ್ಟುಕೊಳ್ಳುವಂಥ ಇಂಥ ಶಾಲೆಗಳಲ್ಲಿ ಮಕ್ಕಳನ್ನು ಹೆಚ್ಚಿನ ಮಟ್ಟದಲ್ಲಿ ನೀವು ಸೇರಿಸ್ಬೇಕು, ಅಲ್ಲಿ ಅಭ್ಯಾಸವನ್ನು ಕೊಡಿಸ್ಬೇಕು. ಅಂಥ ಶಕ್ತಿಯನ್ನು ಭಗವಂತ ನಿಮಗೆ ಮತ್ತಷ್ಟು ಕೊಡಲಿ ಅಂತೇಳಿ ದಾನಿಗಳೆಲ್ಲರಿಗೂ, ಇಲ್ಲಿಯ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ, ಎಲ್ಲರೂ ಸಹ ಭೈರವೇಶ್ವರ ಜಗದ್ಗುರು ಮಹಾಸ್ವಾಮೀಜಿಯವರ ಕೃಪಾ ಆಶೀರ್ವಾದ ಅವರ ಮೇಲೆ ಇಲ್ಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ. ಹರಿ ಓಂ ತತ್ಸತ್.